ಶಾಲೆ ಅಂತ ಏನು ನಡೀತಾ ಇದೆ ಮೆಸಚೂಸೆಟ್ಸ್ನಲ್ಲಿ, ಅಲ್ಲೇ ನಡೀತಾ ಇತ್ತು ಮೊದಲು. ಆಮೇಲಿಂದ ಜಾಗ ಖಾಲಿ ಮಾಡಿಕೊಳ್ಬೇಕಾಗಿತ್ತು. ಶಿಕ್ಷಣ ಕೊಡುವ ಶಾಲೆಯನ್ನು ಆರಂಭಿಸಲು ಇಚ್ಛೆಪಟ್ಟರು ಪ್ರಸಿದ್ಧ ಶಿಕ್ಷಣ ತಜ್ಞರು ಮತ್ತು ವಿದ್ವಾಸಾಗರ ಪ್ರೊಫೆಸರ್ ಗಾಂಧಿನಗರ್ ಹೈಸ್ಕೂಲು ಮತ್ತು ನ್ಯಾಷನಲ್ ಹೈಸ್ಕೂಲ್ ಎರಡು ಮಾತ್ರ ಆಗ ರಾಜ್ಯದಲ್ಲಿ ಸುಪ್ರಸಿದ್ಧವಾದಂಥ ಶಾಲೆಗಳಾಗಿದ್ದವು. ಬರೀ ಅದು 1954 ಆರಂಭವಾಯಿತು. ಲ್ಯಾಟಿನ್ ಆಫ್ ಜೂಬ್ಲಿ ಗವರ್ನರ್ ಆದಂಥ ಕರ್ನಾಟಕದ ರಾಜ್ಯಪಾಲರಾದಂಥ ಶ್ರೀ ವಾಲಾ ಅವ್ರನ್ನ ನಾವು ಬೇಡ್ಕೊಂಡ್ವಿ. ಅವರು 1 ಸೆಪ್ಟೆಂಬರ್ ಬರ್ತೀವಿ ಸಾವನೀರು ಬಿಡುಗಡೆ ಮಾಡುತ್ತೆ. ಪ್ಲಾಟಿನಮ್ ಜೂಬ್ಲಿ ಸಾವನೀರ್ನ ಹಳೆ ಫಂಕ್ಷನ್ನಲ್ಲೂ ಕೂಡ ದೇವರು ರಚನ ಅವ್ರ ಮಗ 1942 ಪಾಸ್ ಮಾಡಿದವರು, ಅವರು ಕೂಡ ಲಾಸ್ಟ್ ಟೈಮ್ ಬಂದಿದ್ದರು ಫಂಕ್ಷನ್ಗೆ. 75 ಆಗ್ತಾ ಇದೆ, ಅದಕ್ಕೆ ಪ್ಲಾಟಿನಮ್ ಜೂಬ್ಲಿ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಹಾಗೆಯೇ ಭಾರತೀಯ ಶಿಕ್ಷಣ ಸಮಿತಿ ವತಿಯಿಂದ ಈ ಗಾಂಧಿನಗರ ಹೈಸ್ಕೂಲ್ ನಡೀತಾ ಇದೆ. ಅದಕ್ಕೆ ಈಗ 60 ಆಗಿದೆ ಅದರ ಆಗಿದೆ. ಅದರಿಂದ ಒಳ್ಳೆಯ ಉತ್ತಮ ಸ್ಥಿತಿಯಲ್ಲಿದ್ದಂಥ ಈ ಶಾಲೆಯನ್ನು ನಿರ್ಮಿಸಿದಂಥ ಹಿರಿಯರ ಇದನ್ನು ನೆನಪಿಸ್ಕೊಂಡು ಅದನ್ನು ಇನ್ನೂ ಉನ್ನತ ಸ್ಥಿತಿಗೆ ತರಬೇಕು ಅನ್ನೋ ಇಷ್ಟ. ಎಲ್ಲ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಸೇರಿಸಿ ನಾವೊಂದು ಇದು ಮಾಡ್ತಾಯಿದ್ದೀವಿ. 11-12 ತನಕ ಅದು ಗಾಂಧಿನಗರ ಹೈಸ್ಕೂಲ್ ಪ್ರಮಿಸ್ನಲ್ಲೇ ನಡೆಯುತ್ತೆ. ಆಮೇಲೆ ಇದರಲ್ಲಿ ಚೀಫ್ ಸೆಕ್ರೆಟರಿಗಳಾಗಿದ್ದವರು ಮತ್ತು ಮೇಜರ್ ಜನರಲ್ಗಳಾಗಿದ್ದವರು ಅವರೆಲ್ಲರೂ ಕೂಡ ಬರ್ತಾರೆ. ಅವರು ಅವತ್ತು ವ್ಯಾಲಿಡೇಟರಿ ಫಂಕ್ಷನ್ನಲ್ಲಿ ಭಾಗ 1 ಸರ್ ಹೇಳಿದ ಹಾಗೆಯೇ ಗವರ್ನರ್ ಬರ್ತಾ ಇದ್ದಾರೆ. ಅವ್ರ ಕಡೆಯಿಂದಲೇ ಇನಾಗ್ರೇಷನ್ ಮಾಡಿಸೋದು, ಡೈಮಂಡ್ ಜೂಬ್ಲಿ ಇನಾಗ್ರೇಷನ್ನು ಪ್ಲಸ್ ಸಾವನೀರು ಬಿಡುಗಡೆ ಮಾಡಿಸುವಂಥದ್ದು. ಅದಲ್ಲದೆ ಪೋಸ್ಟಲ್ ಡಿಪಾರ್ಟ್ಮೆಂಟಿಂದ CPMG ಅವ್ರು ಬರ್ತಾ ಇದ್ದಾರೆ. ಅವ್ರ ಕಡೆಯಿಂದ ಒಂದು ಸ್ಪೆಷಲ್ ಡೇ ಕವರ್ ರಿಲೀಸ್ ಮಾಡಿಸ್ತಾ ಇದ್ದೀವಿ. ನಂತರ ಪ್ರೆಸೆಂಟ್ ಸ್ಪೀಕರ್ ಆನರಬಲ್ KR ರಮೇಶ್ ಕುಮಾರ್ ಅವರು ನಮ್ಮ ಶಾಲೆ ಹಳೆ ವಿದ್ಯಾರ್ಥಿ, ಅವರು ಇರ್ತಾರೆ 1 ಸೆಪ್ಟೆಂಬರ್. 8 ಸಮಾರೋಪ ಸಮಾರಂಭ ಪ್ಯೂರ್ಲಿ ಎಲ್ಲ ಹಳೆಯ ವಿದ್ಯಾರ್ಥಿಗಳಿಗೋಸ್ಕರನೇ ಮತ್ತು ಈಗಿನ ವಿದ್ಯಾರ್ಥಿಗಳು ಸೇರಿ ಮಾಡ್ತಿರೋದು. ನಮ್ಮ ಶಾಲೆಯಿಂದ ನಾನು ಈಗಾಗಲೇ ಹೇಳ್ತಿರೋ ಹಂಗೆ ಎಲ್ಲ ಕ್ಷೇತ್ರ